ಅಜ್ಜಿ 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 ಎಲ್ಲಿದ್ಯಾ? ಬಾ ಅಜ್ಜಿ, ಬೇಜಾರಾಗ್ತಿದೆ. ಯಾವುದಾದ್ರೂ ಕತೆ ಒಂದು ಹೇಳು. ಸ್ಕೂಲ್ನಲ್ಲಿ ಎಕ್ಸಾಮ್ ಬರೆದು ಬೋರ್ ಆಗೋಗಿದೆ. ಬಾ ಅಜ್ಜಿ, ಒಳ್ಳೇದೊಂದು ಕತೆ ಹೇಳು. ಹಾಳಾದ ನನ್ನ ಹಲ್ಸೆಟ್ಟು ಎಲ್ಲಿಟ್ಟೆ ಕಾಣ್ತಾನೇ ಇಲ್ಲ. ಇದೊಂದು ಕರ್ಮ ಬಂತು. ಏನಾದರೂ ತಿನ್ನಬೇಕು ಅಂದರೆ ಹಲ್ಸೆಟ್ ಬೇಕು, ಏನಾದರೂ ನೋಡಬೇಕು ಅಂದರೆ ಕಣ್ಸೆಟ್ ಬೇಕು, ನಡಿಬೇಕು ಅಂದರೆ ಕಾಲು ಸೆಟ್ ಬೇಕು. ವಯಸ್ಸಾದರೆ ಇದೊಂದು ಗೋಳು. ಲೇ ಮೊಮ್ಮಗಳೇ, ಇಲ್ಲೇ ಇದ್ದೀನಿ, ಬಾ. ಎಲ್ಲಿದ್ಯಾ ನೀನು? ನಾನು ಮನೆಯೆಲ್ಲ ಹುಡುಕ್ತಿದ್ದೆ. ಏನು ಮಾಡ್ತಿದ್ಯಾ ಅಜ್ಜಿ? ಇಲ್ಲೇನು ಹುಡುಕ್ತಾ ಇದೆಯಾ? ಕಣ್ಸೆಟ್ ಎಲ್ಲೋಗಿಟ್ಟೆ, ಈಗ ಕಾಣಿಸ್ತಿಲ್ಲ. ಸ್ವಲ್ಪ ಹುಡುಕಿ ತಕ್ಕೊಂಡು ಬಾ ನನ್ನ ಮುದ್ದು ಮೊಮ್ಮಗಳೇ. ಅಯ್ಯೋ ಅಜ್ಜಿ, ಕಂಕುಳಲ್ಲಿ ಕೂಸಿಟ್ಕೊಂಡು ಊರೆಲ್ಲ ಹುಡುಕ್ದಾಗೆ ತಲೆ ಮೇಲೆ ನಿನ್ನ ಕಣ್ ಸೆಟ್ ಇಟ್ಕೊಂಡು ಎಲ್ಲ ಕಡೆ ಹುಡುಕ್ತಿದ್ಯಲ್ಲ. ಹೋ ಹೋ, ಇಲ್ಲೇ ಇದೆಯಾ? ಇದಿಲ್ಲ ಅಂದರೆ ನನ್ನ ಕಣ್ಣೇ ಓಡಲ್ಲ, ಬಾಯಿನೂ ಆಡಲ್ಲ. ಅಜ್ಜಿ ಅಜ್ಜಿ, ಮಳೆ ಬೇರೆ ಬರ್ತಾ ಇದೆ. ಆಚೆ ಆಟ ಆಡೋಣ ಅಂದರೆ ಆಡೋಕ್ಕೆ ಆಗಲ್ಲ. ಅಮ್ಮ ಮಳೆಯಲ್ಲಿ ಆಡೋಕ್ಕೆ ಬಿಡಲ್ಲ. ಮೊಬೈಲ್ ಕೊಡು ಆಡೋಕ್ಕೆ ಅಂದರೆ ಅಪ್ಪ ಕೊಡಲ್ಲ. ನನಗೆ ಬೋರ್ ಆಗ್ತಿದೆ. ಯಾವುದಾದ್ರೂ ಒಂದು ಕತೆ ಹೇಳಜ್ಜಿ. ನಿನ್ನ ಚಿಕ್ಕ ವಯಸ್ಸಿನ ಕತೆನಾ, ನಿಮ್ಮೂರಿನ ಕತೆನಾ? ಪ್ಲೀಸ್ ಪ್ಲೀಸ್. ಇದು ಯಾವ ಸೀಮೆ ಮಳೆ ಮೊಮ್ಮಗಳೇ? ಶುಂಠಿ ಗದ್ದೆಗೆ ಸ್ಪ್ರಿಂಕ್ಲರ್ ಹಾಕ್ದಂಗೆ ಬರ್ತದೆ. ಒಂದಿನ ಬಂದರೆ ಒಂದಿನ ಬರಲ್ಲ. ನಾವು ಮಳೆ ಬರ್ತದೆ ಅಂತ ಛತ್ರಿ ಇಟ್ಕೊಂಡು ಹೋದ್ರೆ ಮಳೆನೇ ಇರಲ್ಲ. ಮಳೆ ಇರಲ್ಲ ಅಂತ ಛತ್ರಿ ತಗೊಂಡು ಹೋಗದೆ ಇದ್ದಾಗ ಪುರ್ರ್ ಅಂತ ಬಂದು ಪುರ್ರ್ ಅಂತ ಹೋಗ್ತದೆ. ಇದು ಯಾವ ಸೀಮೆ ಮಳೆ? ನಾವು ಚಿಕ್ಕೋರಿದ್ದಾಗ ಬರ್ತಿತ್ತು ಮಳೆ. ಅದೆಂಥ ಮಳೆ ಗೊತ್ತಾ? ಮಳೆ ಉಯ್ದ್ರೆ ತೊರೆ ಹರಿತಿತ್ತು ಊರಿನಲ್ಲಿ. ಭರಣಿ ಮಳೆ, ಮಾಗಿ ಮಳೆ, ಆರಿದ್ರ ಮಳೆ, ಮಿರ್ಗನ್ ಮಳೆ, ಅದೆಂಥ ರಣಮಳೆಗಳು ನಮ್ಮ ಕಾಲದಲ್ಲಿ ಬರ್ತಿದ್ವು. ಅವು ಬಂದರೆ ಊರಿಗೆ, ಭೂಮಿಗೆ ಲಕ್ಷ್ಮಿ ಬಂದಂಗೆ ಅನ್ನಿಸ್ತಿತ್ತು. ಹೌದಾ ಅಜ್ಜಿ? ಹ್ಞೂ ಮೊಮ್ಮಗಳೇ, ಮಳೆ ನಮಗೆಲ್ಲ ಆ ದೇವ್ರು ಕೊಟ್ಟಿರೋ ಭಾಗ್ಯ. ಮಳೆ ಬರೋ ಸೂಚನೆ ಸಿಕ್ಕರೆ ಸಾಕು, ಊರೆಲ್ಲ ಹಬ್ಬ ನಡೀತಿತ್ತು. ಸಡಗರ ಸಂಭ್ರಮ ಇರ್ತಿತ್ತು. ಮಳೆ ಬಂದರೆ ಹಬ್ಬ, ಬರಲಿಲ್ಲ ಅಂದರೆ ಊರೆಲ್ಲ ಸ್ಮಶಾನ. ಒಂದಿನ ಊರೋರೆಲ್ಲ ಮಳೆಗಾಗಿ ಕಾಯ್ತಾ ಇದ್ರು. ಆದರೆ ಏನಾಯ್ತಜ್ಜಿ? घने घने घोर कार छाए बदरा, धमक धमक गूंजे बदरा के डंके, चमक चमक देखो बिजुरियां चमके। मन धड़काए बदरवा, मन धड़काए बदरवा, मन धड़काए बदरवा। काले मेघा पानी तो बरसाओ। काले मेघा पानी तो बरसाओ। बिजली की तलवार नहीं, बूंदों के बाण चलाओ। मेघा छाए बरखा लाए, गिर गिर आए, गिर के आए। कहे ये मन मचल मचल, नहीं चल संभल संभल। गए दिन बदल, तू घर से निकल, बरसने वाला अब हम रेत जल। काले मेघा पानी तो बरसाओ, पानी तो बरसाओ। बिजली की तलवार नहीं, बूंदों के बाण चलाओ, बूंदों के बाण चलाओ। घनन घनन गिर गिर आए बदरा, घने घने घोर कार छाए बदरा, धमक धमक गूंजे बदरा के डंके, चमक चमक देखो। घनन घनन
घनने घनने घन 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 ಅಯ್ಯೋ ಮಳೆ ಹೋಯ್ತಲ್ಲೋ, ಅಯ್ಯಯ್ಯೋ ಬರೋ ಹಾಗೆ ಕಂಡ ಮಳೆ ಕಣ್ಣಿಗೆ ಮರೆ ಆಗೋಯ್ತಲ್ಲೋ, ಇನ್ನೆಲ್ಲಿಂದ ಬೆಳೆ, ಅಯ್ಯೋ ಈ ಸಾರಿನೋ ಮಳೆ ಹೋಯ್ತಲ್ಲಪ್ಪ. ಯಾಕವ್ವ ಮಳೆಯವ್ವ ಬರೋ ಹಾಗೆ ಕಂಡು ಮರಿಯಾಗಿ ಹೋದೆ, ನಮ್ಮೇಲೆ ನಿಮ್ಗೆ ಮುನ್ಸ್ಯಾಕವ್ವ, ಕೋಪ ಬ್ಯಾಡವ್ವ ತಾಯಿ ನಮ್ಮೇಲೆ, ಮುಗಿಲೊಡ್ದಾಚೆ ಬಾರವ್ವ ಈ ಭೂಮಿನ ತಣ್ಸವ್ವ, ಬಾರವ್ವ ತಾಯಿ ಬಾರವ್ವ. ಬಾತಾಯಿ ಬಾತಾಯಿ ಬಾರವ್ವತಾಯೇ ಗಂಗೋವತಾಯೇ ಬಾರವ್ವತಾಯೇ ಬಾತಾಯಿ ಬಾತಾಯಿ ಬಾರವ್ವತಾಯೇ ಗಂಗೋವತಾಯೇ ಬಾರವ್ವತಾಯೇ ಗಂಗೋವತಾಯೇ ಬಾರವ್ವತಾಯೇ. ಯಾಕವ್ವ ನಮ್ಮೇಲೆ ನಿಮ್ಗಿಂತ ಸಿಟ್ಟು, ಕೋಪ ಬೇಡ ನಮ್ಮ ತಾಯಿ, ಬಾರವ್ವ ತಾಯಿ ಗಂಗವ್ವ ಮಾಯಿ, ನಿಮ್ಮ ಮಕ್ಕಳ ಮೇಲೆ ಕನಿಕರ ತೋರವ್ವ. ಬೆಳೆ ಬೆಳೆಯೋ ಭೂಮಿ ತಣ್ಣದಿಲ್ಲ, ಮಳೆಯವ್ವ ನಿನಗಾಗಿ ಭೂಮಿ ತಾಯಿ ಬಿರಿದು ಬಾಯಾನಿ ಕಾಯ್ತಾವಳೆ ತಾಯಿ. ಎಲ್ಲಿದ್ದೇವ ಬಾರವ್ವ ನೀನು, ಇಷ್ಟು ಮುನಿಸು ಯಾಕವ್ವ ನಮ್ಮ ಮೇಲೆ. ನೀನೊಬ್ಬಳಿದ್ದರೆ ಜಗದಾಗ ನಭದಾಗ ಝಳ ಝಳ ಜಳ ಜಳ ಜಲ ಜಲ ತಾಯೇ. ನೀನೊಬ್ಬಳಿದ್ದರೆ ಜಗದಾಗ ನಭದಾಗ ಝಳ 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 ಜಲ ಜಲ ತಾಯೇ. ಹೊಳೆಯೋವ ತಾಯಿ ನೀರೋವ ತಾಯಿ, ಹೊಳೆಯೋವ ತಾಯಿ ನೀರೋವ ತಾಯಿ, ನೀರೋವ ತಾಯಿ ನೀರೋವ ತಾಯಿ. ಗಂಗವ್ವ ನೀನ್ ಬರ್ದಿದ್ರೆ ಈ ನಿಮ್ಮ ಮಕ್ಕಳಿಗೆ ತಿನ್ನೋಕೆ ಕೂಳಿಲ್ಲದೆ ಹಸಿವಿಂದ ಸಾಯ್ತಾರೆ ಗಂಗವ್ವ. ದನಕರಗಳು ನರಳ್ತಾವೆ ತಾಯಿ, ಬಾರವ್ವ. ನಾವೇನು ಕೇಡು ಮಾಡಿದ್ದೀವಿ ತಾಯಿ ನಿನಗೆ? ವರ್ಷ ವರ್ಷ ನಿನಗೆ ಪೂಜೆ ಮಾಡಿ ಬಾಗಿನ ಅರ್ಪಿಸಲ್ವಾ? ಊರಲ್ಲಿ ಹಬ್ಬ ಮಾಡಿ ನಿನ್ನ ಸಮಾಧಾನ ಮಾಡಲ್ವಾ? ಹೇಳವ್ವ ನೀನೇ. ನೀನು ಬರ್ತೀಯೋ ಇಲ್ವೋ? ಇಲ್ಲಿರೋ ನಾವೆಲ್ಲ ಸಾಯೋದ ಈಗ? ನೀನೇ ಹೇಳ್ತಾಯಿ, ಬಾರವ್ವ ತಾಯಿ ಮಳಿಯವ್ವ. ಬಾತಾಯಿ ಬಾತಾಯಿ ಗಂಗವ್ವ ತಾಯಿ, ಬಾರವ್ವ ತಾಯಿ ಗಂಗವ್ವ ತಾಯಿ, ಬಾತಾಯಿ ಬಾತಾಯಿ ಬಾರವ್ವ ತಾಯಿ ಗಂಗವ್ವ ತಾಯಿ, ಬಾರವ್ವ ತಾಯಿ ಗಂಗವ್ವ ತಾಯಿ, ಬಾರವ್ವ ತಾಯಿ. ನಮಸ್ಕಾರ ವೀಕ್ಷಕರೇ, ಇದೀಗ ಬ್ರೇಕಿಂಗ್ ನ್ಯೂಸ್. ಮಳೆಯ ಆರ್ಭಟ ಹೆಚ್ಚಾಗಿ ಜಲಗಂಡಾಂತರವೇ ಸೃಷ್ಟಿಯಾಗಿದೆ. ಮಳೆಯ ರೌದ್ರ ನರ್ತನಕ್ಕೆ ಜನಗಳು ತತ್ತರಿಸಿ ಹೋಗಿದ್ದಾರೆ. ಮಳೆ ಹೆಚ್ಚಾಗಿ ಕಾರ್ ಬೈಕ್ ನೀರಿನಲ್ಲಿ ತೇಲಿ ಹೋಗುತ್ತಿವೆ. ರಸ್ತೆ ಸೇತುವೆಗಳು ಕೊಚ್ಚಿ ಹೋಗುತ್ತಿವೆ. ಆಸ್ಪತ್ರೆ ಅಪಾರ್ಟ್ಮೆಂಟ್ ದೇವಸ್ಥಾನಗಳು ನೀರಲ್ಲಿ ಮುಳುಗಿ ಹೋಗಿವೆ. ಮಳೆಗೆ ಬೇಸತ್ತು ಜನ ಕಂಗಾಲಾಗಿ ತಮ್ಮ ಜೀವ ಉಳಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಕೃತಿ ಒಮ್ಮೆ ಮುನಿದರೆ ಯಾವ ಸ್ಥಿತಿ ನಿರ್ಮಾಣವಾಗುತ್ತದೆ ಎಂಬುದನ್ನು ನಾವು ನೋಡಬಹುದಾಗಿದೆ. ಕ್ಯಾಮ್ರಾಮ್ಯಾನ್ ಮೈಕ ಜೊತೆ ನಾಗೇಶ್ ಬಿ, ಮೈಸೂರು. ಅಯ್ಯೋ, ಈ ಹಾಳಾದ ಮಳೆಯಿಂದ ಚರಂಡಿಗಳೆಲ್ಲ ತುಂಬಿ ರಸ್ತೆ ಮೇಲೆಲ್ಲ ಕೊಳಚೆ ನೀರು ಹರಿತಾ ಇದೆ. ಥು,
ನಾವು ಹೆಂಗಪ್ಪ ಡ್ಯೂಟಿಗೆ ಹೋಗೋದು? ಕರ್ಮ ಕರ್ಮ. ಅಯ್ಯೋ ನನ್ನ ಕಾರು 1 ಕೋಟಿ ಕೊಟ್ಟು ನೆನ್ನೆ ತಾನೇ ತಂದಿದ್ದೆ. ಈಗ ಮೋರಿ ಪಾಲಾಯ್ತಲ್ಲ. ಈ ಗೋಳ್ನ ಕೇಳೋರಿಲ್ವಾ? ಯಾರು ಕೇಳ್ತಾರೆ ನಮ್ಮ ಕಷ್ಟನ? ನಾವೇನು ಮಾಡ್ಬೇಕೀಗ? ಏ ಶನಿ ಮಳೆಯೇ, ಯಾಕೀಗ ನಮ್ಮನ್ನು ಸಾಯಿಸ್ತಾ ಇದೀಯಾ? ನಮ್ಮ ಮೇಲೆ ನಿನಗೆ ಕರುಣೆ ಇಲ್ವಾ? ಯಾಕಿಷ್ಟು ದ್ವೇಷ ನಮ್ಮ ಮೇಲೆ? ಅಯ್ಯೋ ನನ್ನ ಕಾರು. ಈ ಶನಿ ಮಳೆ ಏನಕ್ಕಾದ್ರೂ ಬರುತ್ತೋ? ಮಳೆ ಬರ್ದಿದ್ರೆ ಉತ್ತಮ. ನಿಮ್ದು ಯಾಕೆ ಇರ್ಬೋದು? ಅಯ್ಯಯ್ಯೋ, ಕಷ್ಟಪಟ್ಟು 2 ಕೋಟಿ ಕೊಟ್ಟು ಕಟ್ಟಿಸ್ಕೊಂಡು ಮನೇನೂ ಈ ಹಾಳಾದ ಮಳೆಯಿಂದ ನೀರು ಪಾಲಾಗೋಯ್ತಲ್ಲೋ. ಆರೋಗ್ಯ ಬೇರೆ ಸರಿ ಇಲ್ಲ, EMI ಬೇರೆ ಮುಗಿತಾನೇ ಇಲ್ಲ. ಆ ದೇವ್ರಿಗೆ ನಮ್ಮ ಮೇಲೆ ಕರುಣೆ ಯಾವಾಗ ಬರುತ್ತೋ? ಈ ಹಾಳಾದ ಮಳೆ ಯಾವಾಗ ನಿಲ್ಲುತ್ತೋ ದೇವ್ರೇ? ಈ ಹಾಳಾದ ಮಳೆಯಿಂದ ಊರೆಲ್ಲ ತುಂಬೋಯ್ತು, ಬೆಳೆಯೆಲ್ಲ ನಾಶವಾಗೋಯ್ತು. ಈ ವರ್ಷ ಇಡೀ ಏನು ತಿನ್ನೋಣ? ಮಕ್ಕಳು ಮರಿನ ಹೆಂಗೆ ಸಾಕೋಣ? ಎಂಥ ಗತಿ ಬಂತು ನಮಗೆ. ಕರ್ಮ. ಯಾಕವ್ವ ಮಳೆಯವ್ವ, ಈ ಶಿಕ್ಷೆ ನಮಗೆ? ನಾವೇನು ಪಾಪ ಮಾಡಿದ್ವಿ? ನಮಗೆ ಮಳೆ ಕೊಡದೆ ಹಿಂಗೆ ನರಳಿಸ್ತಾ ಇದೆಯಲ್ಲ ತಾಯಿ, ಹೇಳವ್ವ. ಅಯ್ಯಯ್ಯೋ, ನಮ್ಗೆ ಯಾಕಮ್ಮ ಮಳೆ ಸುರಿಸಿ ಮನೆ ಮಟ್ಟೆ ಎಲ್ಲನೂ ನಾಶ ಮಾಡ್ತಿದ್ಯಾ? ನಾವೇನು ತಪ್ಪು ಮಾಡಿದ್ದೀವಿ ಅಂತ ಈ ಶಿಕ್ಷೆ? ನೆಮ್ಮದಿಯಾಗಿ ಬದುಕಬಾರ್ದ ನಾವು? ಹೇಳಿ, ಮಾತಾಡಿ ತಾಯಿ, ಮಾತಾಡಿ. ಏನು ಮಾತಾಡಲಿ ನಾನು? ಏನಂತ ಹೇಳಲಿ ನಾನು? ಮಳೆ ಬರೆದಿದ್ರೂ ನನ್ನನ್ನೇ ಬೈತೀರಾ, ಮಳೆ ಬಂದರೂ ನನ್ನನ್ನೇ ಬೈತೀರಾ. ಇನ್ನೇನು ಮಾತಾಡಲಿ ನಾನು? ಎಲ್ಲದಕ್ಕೂ ನೀವೇ ಅಲ್ವಾ ಕಾರಣ? ಅದಕ್ಕೆ ನೀವೇ ಹೇಳಿ, ಮಾತಾಡಿ, ನಮ್ಮ ಪ್ರಶ್ನೆಗೆ ಉತ್ತರ ನೀವೇ ಕೊಡಿ. ಸದಾಕಾಲ ನಾನು ನಿಮ್ಮನ್ನ ಪಾಲನೆ ಪೋಷಣೆ ಮಾಡ್ತಿದ್ದೆ. ನೀವು ಮಾಡೋ ಪೂಜೆ ಪುನಸ್ಕಾರದಿಂದ ಸಂತೃಪ್ತ ಹೊಂದಿ ನಾನು ಕಾಲಕಾಲಕ್ಕೆ ಮಳೆ ನೀಡ್ತಿದ್ದೆ. ಆಗ ನಾನು ಬರೋ ದಾರಿ ಸುಗಮವಾಗಿತ್ತು. ಆದರೆ ಈಗ ಎಲ್ಲದಕ್ಕೂ ಅಡ್ಡ ಹಾಕಿರೋರು ನೀವು. ಈಗ ಹೇಳಿ, ನನ್ನದೇನು ತಪ್ಪಿದೆ? ನಾವೇನನ್ನ ನಿಮಗೆ ಅಡ್ಡ ಹಾಕಿದ್ದೀವಿ? ನಾವೇನು ನಿಮಗೆ ತೊಂದರೆ ಕೊಟ್ಟಿದ್ದೀವಿ? ಸಮೃದ್ಧಿಯಾಗಿ ಕಾಲಕಾಲಕ್ಕೆ ನಾನು ಈ ಭೂಮಿಗೆ ತಂಪಾಗಿ ಬರ್ತಿದ್ದೆ. ನೀವು ಕಾಡು ಮೇಡನ್ನೆಲ್ಲ ನಾಶ ಮಾಡಿ ಸಂತೋಷದಿಂದ ನಾ ಬರೋ ದಾರಿನೂ ಮುಚ್ಚಿದ್ರಿ. ನನ್ನ ಸ್ವತಂತ್ರನೂ ಕಿತ್ಕೊಂಡ್ರಿ. ನಿಮಗೆ ತೊಂದರೆ ಆಗಬಾರ್ದು, ನೀವೆಲ್ಲ ನೆಮ್ಮದಿಯಿಂದ ಚೆನ್ನಾಗಿರ್ಬೇಕು ಅಂತ ಬಯಸಿ ನಾನು ಸಕಾಲಕ್ಕೆ ಮಳೆನ ಬರೆಸ್ತಿದ್ದೆ. ಆದರೆ ಅದನ್ನು ನಿಲ್ಲಿಸೋ ಹಾಗೆ ಮಾಡಿರೋರು ನೀವೇ. ನನಗೇನು ನಿಮ್ಮೇಲೆ ಕೋಪನ? ಖಂಡಿತ ಇಲ್ಲ. ನೀವು ಚೆನ್ನಾಗಿರ್ಬೇಕು ಅಂತ ಬಯಸೋಳು ನಾನು. ನಿಮಗೆಲ್ಲ ನೀರು ಸಿಗ್ಲಿ ಅಂತ ಮಳೆಯಾಗಿ ನನ್ನ ಪಾಡಿಗೆ ನಾನು ಹರಿದು ಬಂದ್ರೆ, ನಾನು ಸರಾಗವಾಗಿ ಹೋಗೋ ದಾರಿನೆಲ್ಲ ನೀವೇ ಮುಚ್ಚಿ ಈಗ ಪ್ರವಾಹ ಆಯಿತು, ಮನೆಯೊಳಗೆ ನೀರು ನುಗ್ತು ಅಂತ ಹೇಳಿದ್ರೆ ನಾನೇನ್ ಮಾಡ್ಲಿ ಹೇಳಿ? ನನ್ನ ಸ್ವಾತಂತ್ರ್ಯ ಕಿತ್ಕೊಂಡಿರೋರು ನೀವೇ. ನನ್ನನ್ನ ನಿಸ್ಸಹಾಯಕಳನ್ನಾಗಿ ಮಾಡಿರೋರು ನೀವೇ. ನಾನೇನ್ ಮಾಡ್ಲಿ ಹೇಳಿ? ನೀವೇ ಹೇಳಿ. ಪ್ರವಾಹ ಆದ್ರೆ ನಂದ ತಪ್ಪು, ಮಳೆ ಬರ್ಲಿಲ್ಲ ಅಂದ್ರೆ ನಂದ ತಪ್ಪು? ಹೇಳಿ, ಉತ್ತರ ಕೊಡಿ. ನೀವೆಲ್ಲ ತಪ್ಪು ಮಾಡ್ತಿದ್ದೀರಾ ಅಂತ ನಾನು ಹೇಳ್ತಿಲ್ಲ. ಆದ್ರೆ ನಿಮ್ಮಲ್ಲಿ ಯಾರೋ ಕೆಲವ್ರು ಮಾಡಿದ ತಪ್ಪಿಗೆ ಎಲ್ಲರೂ ಶಿಕ್ಷೆ ಅನುಭವಿಸುವ ಪರಿಸ್ಥಿತಿ ನೀವೇ ತಂದುಕೊಂಡಿದ್ದೀರಾ. ನಾನೀಗ ನಿಸ್ಸಹಾಯಕಳಾಗಿ ನಿಂತಿದ್ದೀನಿ. ಈ ಕಷ್ಟಗಳಿಗೆಲ್ಲ ಪರಿಹಾರ ನೀವೇ ಯೋಚಿಸಿ ತಪ್ಪು ಸರಿ ಯಾರ್ದು ಅಂತ ಚಿಂತಿಸಬೇಕಾಗಿರೋರು ನೀವೇ.
ಈಗ ಹೇಳು ಮೊಮ್ಮಗಳೇ, ಯಾರು ತಪ್ಪು? ಆ ಮಳೆ ದೇವತೆದ ಇಲ್ಲ ನಮ್ಮಂಥವ್ರದ? ನಮ್ಮದೇ ತಪ್ಪು ಅಜ್ಜಿ. ದೇವರು ನಮಗೆ ಅಂತ ನೀಡಿರೋ ಎಲ್ಲ ಕೊಡುಗೆಗಳನ್ನು ನಾವು ಸರಿಯಾಗಿ ನಡೆಸ್ಕೋಬೇಕು. ಅವರ ಸ್ವಾತಂತ್ರ್ಯನ ನಾವು ಕಿತ್ಕೊಂಡು ಅವರನ್ನು ನಾವು ದೂಷಿಸಿದ್ರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ನಾವೇ ಆಲೋಚನೆ ಮಾಡಿ ನಡಿಬೇಕು, ಬದುಕಬೇಕು ಅಲ್ವಾ ಅಜ್ಜಿ?